ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ ವಿ. ರಿವೋಲ್ಟ್ ಆರ್ ವಿ 400 ಬೈಕ್ ನೋಡ್ತಾ ಇರೋ 2022 ಅಡಿಷನ್ನು, ಎಲೆಕ್ಟ್ರಿಕಲ್ ಬೈಕ್ ಇದು. ಹೌದು, ಸೊ ಬಿಫೋರ್ ವೀಡಿಯೋದಲ್ಲಿ ಈ ಬೈಕ್ನ ಕಂಪ್ಲೀಟ್ ಓನರ್ ರಿವ್ಯೂ ಕೊಟ್ಟಿದ್ದೆ. ಸೊ ಹೊಸ ಬೈಕ್ ಇದು, 2022 ಅಡಿಷನ್ನು. ಸೊ ಸದ್ಯಕ್ಕೆ ಬನ್ನಿ, ಈ ಗಾಡಿನ ಓಡಿಸಿ ರೈಡಿಂಗ್ ಎಕ್ಸ್ಪೀರಿಯೆನ್ಸ್ ಎಲ್ಲ ಹೇಗಿದೆ, ಟಾಪ್ ಸ್ಪೀಡ್ ಏನಿದೆ, ರೇಂಜ್ ಎಲ್ಲ ನಾನು ತಿಳ್ಕೊಳ್ಳೋಣ, ಹಾಗೆ ಪ್ರೈಸ್ ಎಲ್ಲ ನಾನು ಡಿಸ್ಕ್ಲೋಸ್ ಮಾಡ್ತೀನಿ. ಬನ್ನಿ ರೈಡ್ ಶುರು ಮಾಡೋಣ. ಸದ್ಯಕ್ಕೆ ನನ್ನ ಹತ್ರ ಇರೋ ಗಾಡಿ ಬಂದು ಎಲೆಕ್ಟ್ರಿಕಲ್ ಗಾಡಿನೇ ನಾನು ಓಡಿಸಿರೋದು. ಓಲಾ ಎಲೆಕ್ಟ್ರಿಕಲ್ ಗಾಡಿ ಓಡಿಸ್ತಾ ಇದ್ದೀನಿ. ಸೊ ಅದು ಸ್ಕೂಟರು, ಇದು ಬೈಕು. ಎಲೆಕ್ಟ್ರಿಕಲ್ ಬೈಕ್ನ ನಾನು ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀನಿ. ಸೊ ಕುತ್ಕೊಳ್ಳೋಕ್ಕೆಲ್ಲ ಕಂಫರ್ಟ್ ಇದೆ, ನಾರ್ಮಲ್ ಬೈಕಲ್ಲಿ ಹೇಗಿರುತ್ತೆ ಅದೇ ರೀತಿ ಏನೋ ಫೀಲ್ ಇದೆ. ಸ್ನೇಹಿತರೆ, ಆರ್ ವಿ 400 ಓಡಿಸ್ತಾ ಇದ್ದೀನಿ, ರಿವೋಲ್ಟು. ಸೊ ನೋಡ್ಬೋದು ಈಕೋ ಮಾಡೆಲ್ ಇದೀನಿ ಇವಾಗ. ಸ್ವಲ್ಪ ರೋಡ್ ಸರಿ ಇಲ್ಲ, ಮುಂದಕ್ಕೆ ಹೋಗ್ಬೋಣ. ಹ್ಯಾಂಡ್ಲಲ್ಲಿ ಎಲ್ಲೂ ನಿಮಗೆ ಲೆಗ್ಗಲ್ಲಿ ಎಲ್ಲೂ ಬ್ರೇಕ್ ಕಂಟ್ರೋಲ್ ಬರೋಲ್ಲ. ಸೊ ಏನಿದ್ರು ಹ್ಯಾಂಡ್ಲಲ್ಲ ಮೇಂಟೈನ್ ಮಾಡಬೇಕು. ಬ್ರೇಕ್ ಏನಿದೆ ಅದರಲ್ಲಿ ನಮ್ಮ ಸ್ಕೂಟರ್ಗಳಲ್ಲಿ ಹೇಗಿರುತ್ತೆ ಅದೇ ರೀತಿನೇ ಇದೆ. ಸೊ ಗಾಡಿ ರೈಡಿಂಗ್ ಪೊಸಿಷನ್ ಮಾತ್ರ ಸೂಪರಾಗಿದೆ. ಸೊ ಫ್ರಂಟಲ್ಲಿ ಡ್ಯುಯಲ್ ಸಸ್ಪೆನ್ಷನ್ ಇದೆ, ಬ್ಯಾಕು ಮೋನೋ ಸಸ್ಪೆನ್ಷನ್ ಇದೆ. ಸೌಂಡ್ ಬೇರೆ ಬರುತ್ತೆ ಗಾಡೀಲಿ, ಸೊ ಅದೊಂದು ಕೂಲಾಗಿದೆ. ಸೊ ಈಕೋ ಮಾಡೆಲ್ ನೋಡ್ತಾ ಇದ್ದ, ಟಾಪ್ ಸ್ಪೀಡ್ ನಿಮಗೆ 40 ಅಂತ ಹೇಳಿದ್ದಾರೆ. ಸೊ ಗೇರ್ ಗಾಡಿ ರೀತಿ ಇರೋದ್ರಿಂದ ಬ್ರೇಕು ಕಾಲ ಹತ್ರಕ್ಕೆ ಹೋಗುತ್ತೆ, ಲೆಗ್ ಹತ್ರಕ್ಕೇ. ಸೊ ಬೈಕ್ ರೀತಿ ಇದೆಯಲ್ಲ, ಸೊ ಹಾಗಾಗಿ. ಸೊ ಎಲೆಕ್ಟ್ರಿಕಲ್ ಗಾಡಿ. ಈಕೋ ಮಾಡೆಲ್ ಪಿಕಪ್ ಚೆನ್ನಾಗಿದೆ, ಕಂಪೇರ್ ಟು ನಮ್ಮ ಓಲಾ ಈಕೋ ಮಾಡ್ಗು ಇದಕ್ಕೂ ತುಂಬಾ ಪಿಕಪ್ ಚೆನ್ನಾಗಿದೆ. ಸೊ ಟಾಪ್ ಸ್ಪೀಡ್ ನೋಡಿ, ನೀವೇ ನೋಡ್ತಾ ಇದ್ರ ಡೌನ್ ಇದೆ. ಆ್ಯಕ್ಚುಲಿ ಟಾಪ್ ಸ್ಪೀಡ್ 45, ಮ್ಯಾಕ್ಸಿಮಮ್ ಟಾಪ್ ಸ್ಪೀಡ್ 45 ಹೋಗುತ್ತೆ. ಸೊ ಈಕೋ ಮೋಡ್ ಇದೆ ಇವಾಗ. ಸೊ ನೋಡಿ, ರೈಡ್ನೆಲ್ಲ ಚೇಂಜ್ ಮಾಡ್ಕೊಳ್ಳೋ ಜಾಗ ಇಲ್ಲಿ. ಇದು ಮೇನ್ ಪವರ್ ಬಟನ್ನು, ಇದು ಪಾರ್ಕಿಂಗ್ ಬಟನ್ಗಳು, ಮಾಮೂಲಿ ಇದು ಲೈಟ್ಸು. ಈ ಬಟನ್ ಬಂದು ಸೌಂಡನ್ನು ಆಫ್ ಮಾಡೋಕ್ಕೆ. ಗಾಡಿ ಸೌಂಡ್ ಬೇಕಾದ್ರೆ ಆಫ್ ಮಾಡ್ಕೋಬೋದು, ಆ್ಯಪಲ್ಲಿ ಸೆಟ್ ಬೇರೆ ಬೇರೆ ಸೌಂಡ್ನೆಲ್ಲ ಸೆಟ್ ಮಾಡ್ಕೋಬೋದು. ಜಿಯೋ ಫೆನ್ಸಿಂಗ್ ಇದೆ. ಸೊ ನೋಡಿ, ಇಲ್ಲಿ ರೆಡಿ ಅಂತ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಾನು ನಿಮಗೆ. ಸೊ ನೆಕ್ಸ್ಟ್ ಮೋಡ್ಗೆ ಹಾಕೋಣ, ನಾರ್ಮಲ್ ಮೋಡ್ಗೆ ಹಾಕಿದ್ದೀನಿ. ಸೊ ನಾರ್ಮಲ್ ಮೋಡಲ್ಲಿ ನೋಡಿ ಏನು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾರ್ಮಲ್ ಮೋಡಲ್ಲಿ ಟಾಪ್ ಸ್ಪೀಡ್ ಬಂದು 60 ಇದೆ. ಮೂರು ಮೋಡ್ ಇರುತ್ತೆ, ಈಕೋ, ನಾರ್ಮಲ್ ಮತ್ತು ಸ್ಪೋರ್ಟ್ಸ್ ಅಂತ. ಸೊ ನಾರ್ಮಲ್ ಮೋಡಲ್ 60 ಇದೆ, ಈಕೋದಲ್ಲಿ 45 ಇದೆ. ಸೊ ಸ್ಪೋರ್ಟ್ಸ್ ಮೋಡಲ್ ಎಷ್ಟು ಬರುತ್ತೆ ಅಂತ ನೋಡೋಣ. ಇಲ್ಲಿ ಡೌನ್ ಇದೆ, ಮುಂದೆ ಹೋಗೋಗಿ ನೋಡೋಣ. ಬ್ರೇಕು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಬ್ಯಾಟ್ರಿ ಪರ್ಸೆಂಟೇಜ್ 63 ಅಂತ ತೋರಿಸ್ತಾ ಇದೆ. ಕಿಲೋಮೀಟರ್ನೆಲ್ಲ ಸೆಟ್ ಮಾಡ್ಬೋದು ಅಂತ ಆ್ಯಪ್ ಮುಖಾಂತರ. ಸೊ ರೆಡ್ ಕಲರ್ ಗಾಡಿ, ಸಖತ್ತಿದೆ ಮಾತ್ರ. ಒಂದು ಏನಂದರೆ, ಬೈಕ್ ಓಡಿಸ್ಬೇಕಾದ್ರೆ ಬ್ರೇಕಿಗೆ ಕಾಲೇ ಹೋಗ್ತಾ ಇದೆ. ಸೊ ಕೈಯಲ್ಲೇ ಮಾಡಬೇಕು, ಸೊ ಅದೊಂದು ಗ್ಯಾಪ್ನ ಇಟ್ಕೋಬೇಕು. ಆರಾಮ ಲಿವರ್ನ ಕೆಳಗೆ ಕೊಡ್ಬೋದಿತ್ತು, ಕಾಲ್ ಹತ್ರನೇ. ಏನಿಗೆ ಕೊಟ್ಟು ಏನೇ ಅಂತ ಗೊತ್ತಿಲ್ಲ, ಲೆಫ್ಟ್ ರೈಟಲ್ಲಿ ಹ್ಯಾಂಡಿಗೆ ಕೊಟ್ಟಿಯೇನೆ. ನಾನು ಬ್ರೇಕ್ ಹಿಡಿಯುವಾಗ ಕಾಲೇ ಅಲ್ಲೇ ಹೋಗ್ತಾ ಇದೆ. ಸೊ ಸದ್ಯಕ್ಕೆ ನಾರ್ಮಲ್ ಮಾಡಲೇ ಓಡಿಸ್ತಾ ಇದ್ದೀನಿ ಇವಾಗ. ಸ್ಮೋಟ್ ಸ್ಪೋರ್ಟ್ ಚೇಂಜ್ ಮಾಡೋಣ. ನಾರ್ಮಲ್ ಮಾಡೋದು ಟಾಪ್ ಸ್ಪೀಡ್ ನೀವೇ ನೋಡ್ತಾ ಇದ್ರ. ಸ್ನೇಹಿತರೆ, ಈ ಬೈಕಲ್ಲಿ ನಿಮಗೆ ಹಬ್ ಮೋಟ್ರ್ ಅಂತ ಬರಲ್ಲ, ಅಂದರೆ ವೀಲ್ಗೆ ಫಿಕ್ಸ್ ಆಗಿರುತ್ತಲ್ಲ ಆ ರೀತಿ ಬರಲ್ಲ. ಸೊ ಮಿಡ್ ಡ್ರೈವ್ ಮೋಟ್ರ್ ಅಂತ ಬರುತ್ತೆ, ಅದು ಬೆಲ್ಟ್ ಡ್ರೈವನಿಂದ ಆಗುತ್ತೆ. ನಾವೆಲ್ಲ ಚೈನೆಲ್ಲ ನೋಡಿರ್ತೀವಲ್ವ, ಅದೇ ರೀತಿ ಇದರಲ್ಲಿ ಬೆಲ್ಟ್ ಇರುತ್ತೆ. ಬ್ಯಾಟ್ರಿ ಅಷ್ಟೇ, 3.2 kW ಬ್ಯಾಟ್ರಿ ಇರುತ್ತೆ. ಇದನ್ನು 0 to 100 ಚಾರ್ಜ್ ಮಾಡೋಕ್ಕೆ ಸುಮಾರು 4 ರಿಂದ 4.5 ಗಂಟೆ ಟೈಮ್ ತನಕ ಆಗುತ್ತೆ. ಸೊ ಬ್ಯಾಟ್ರಿನ ರಿಮೂವ್ ಮಾಡಬೇಕಾದ್ರೆ ಮಾಡ್ಬೋದು, ಡೈರೆಕ್ಟಾಗಿ ಗಾಡಿಗೆ ಬೇಕಾದ್ರೆ ಚಾರ್ಜ್ ಮಾಡ್ಬೋದು. ಸೊ ಕಂಪ್ಲೀಟ್ ವೀಡಿಯೋನ ಆಲ್ರೆಡಿ ಹಾಕಿನಿ ನೋಡಿ, ಐ ಬಟನಲ್ಲಿ ಲಿಂಕ್ ಇರುತ್ತೆ. ಸೊ ಸ್ನೇಹಿತರೆ, ಇವಾಗ ಸ್ಪೋರ್ಟ್ಸ್ ಮೋಡ್ಗೆ ಹಾಕಿದ್ದೀನಿ. ಸೊ ಸ್ಪೋರ್ಟ್ಸ್ ಮೋಡಲ್ಲಿ ಟಾಪ್ ಸ್ಪೀಡ್ ಏನಿದೆ ಅಂತ ನೋಡೋಣ. ಸಖತ್ತಿದೆ ಮಾತ್ರ ಕಂಟ್ರೋಲು. ಲೆಗ್ಗಲ್ಲಿ ಬ್ರೇಕ್ ಕಂಟ್ರೋಲ್ ಕೊಟ್ಟಿದ್ರೆ ಆಗ್ತಿತ್ತು ಬ್ಯಾಕ್ ಸೈಡ್ ಆದರೂ, ಸೊ ಅದೊಂದು ಮಿಸ್ಸಿಂಗ್ ಆಗ್ತಾನೆ ಇದೆ. ಸೊ ಪಿಕಪ್ ನೋಡೋಣ.
ಸ್ವಲ್ಪ ಅಪ್ಪಿದೆ, ಪಿಕಪ್ ನಿಧಾನಕ್ಕೆ ತಗೋತಾ ಇದೆ. ಟಾಪ್ ಸ್ಪೀಡ್ ಏನಾಗುತ್ತೆ ಅಂತ ನೋಡೋಣ. ಇದು ನೋಡಿ ಆರ್ ಪಿ ಎಮ್ ಇದು ಇಲ್ಲಿ ಬರೋದು. ಸೊ ಇವಾಗ ಸ್ವಲ್ಪ ಫ್ಲ್ಯಾಟ್ ರೋಡ್ ಬಂತು, ನೋಡೋಣ ಸ್ಪೀಡ್ ಇವಾಗ. ಸಸ್ಪೆನ್ಷನ್ ಅಷ್ಟೇ ಚೆನ್ನಾಗಿದೆ, ನಾನು ನಾರ್ಮಲ್ ರೋಡಲ್ಲಿ ಹೋಗ್ತಾ ಇರೋದ್ರಿಂದ ಆ ರೀತಿ ಇದೆ. ಟಾಪ್ ಸ್ಪೀಡ್ 80 ಕಿಲೋಮೀಟರ್ ಇದೆ. ಈಕೋ ಮಾಡಲಿ 45, ನಾರ್ಮಲಲ್ಲಿ 60, ಸ್ಪೋರ್ಟ್ಸಲ್ಲಿ 80 ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ಒಂದು ಸ್ಪೋರ್ಟ್ಸ್ ಬೈಕ್ ಫೀಲ್ ಕೊಡುತ್ತೆ, ಮಾತ್ರ ಗಾಡಿಗೆ ಕುತ್ಕೊಂಡು ಓಡಿಸ್ಬೇಕಾದ್ರೆ ಗ್ರಿಪ್ಪು ಅಷ್ಟೇ ಚೆನ್ನಾಗಿದೆ. ಹೊಸ ಗಾಡಿ ಇವಾಗ ಬಂದು ಇನ್ನು 400 ಕಿಲೋಮೀಟರ್ ರನ್ ಆಗಿಲ್ಲ. 397. ಸ್ನೇಹಿತರೆ, ಎಲೆಕ್ಟ್ರಿಕಲ್ ಬೈಕ್ಗಳಲ್ಲಿ ಏನೇ ಇದ್ರೂ ರೇಂಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಪರ್ಫಾರ್ಮೆನ್ಸ್ ಜೊತೆಗೆ ರೇಂಜು ಅಷ್ಟೇ ಇಂಪಾರ್ಟೆಂಟು. ಸೊ ಈ ಗಾಡೀಲಿ ನಿಮಗೆ ಯಾವುದೇ ಫಾಸ್ಟ್ ಚಾರ್ಜಿಂಗ್ ಆ ರೀತಿ ಸದ್ಯಕ್ಕೆ ಯಾವುದೇ ಸ್ಪೆಷಾಲಿಟಿ ಇಲ್ಲ. ನೀವು ಗಾಡಿಗೆ ಬೇಕಾದ್ರೆ ಚಾರ್ಜ್ ಮಾಡ್ಬೋದು, ಇಲ್ಲಾಂದರೆ ಬ್ಯಾಟ್ರಿನ ರಿಮೂವ್ ಮಾಡ್ಬೇಕಾದ್ರೆ ಚಾರ್ಜ್ ಮಾಡ್ಬೋದು. ಆ ವಿಡಿಯೋ ನಾನು ಆಲ್ರೆಡಿ ಹಾಕಿ ನನ್ನ ಚಾನಲಲ್ಲಿ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಜೊತೆಗೆ ಇದ್ರ ರಿಯಲ್ ರೇಂಜ್ ಏನು, ಕಂಪ್ನಿ ಏನು ರೇಂಜ್ ಎಲ್ಲಿದೆ ಅಂದರೆ 140 ಕಿಲೋಮೀಟರ್ ರೇಂಜ್ ಬರುತ್ತೆ ಈಕೋ ಮಾಡಲ್ ಅಂತ ಹೇಳಿದ್ದಾರೆ. ಈಕೋ ನಾರ್ಮಲ್ ಮತ್ತು ಸ್ಪೋರ್ಟ್ 3 ಮೋಡ್ ಇದೆ. ಸೊ ನಾರ್ಮಲ್ ಮೋಡಲ್ಲಿ ನಿಮಗೆ ಒಂದು 120 ಅಂತ ಹೇಳಿದ್ದಾರೆ. ಸ್ಪೋರ್ಟ್ಸಲ್ಲಿ ಅದು 100ಗಿಂತ ಕಡಿಮೆನೂ ಆಗ್ಬೋದು. ರಿಯಲ್ ವರ್ಲ್ಡ್ ರೇಂಜ್ ಹೆಂಗೆ ಬರುತ್ತೆ ಅಂದರೆ, ನಿಮ್ಗೆ ಅದು ಈಕೋ ಮಾಡಲ್ಲೇ ನಾರ್ಮಲಾಗಿ ಓಡಿಸ್ಕೊತೀವಿ ಅಂತಂದರೆ ನೀವು ಟಾಪ್ ಸ್ಪೀಡಲ್ಲಿ ಓಡಿಸ್ಕೊತೀನಿ ಅಂದರೆ ಒಂದು 120 ಬರುತ್ತೆ ಅಷ್ಟೇ, 100ರಿಂದ 120. ಸೊ ನೀವು ಏನಾರು ಮೋಡ್ನ ಆವಾಗವಾಗ ಚೇಂಜ್ ಮಾಡ್ಕೋತಾ ಇದ್ದರೆ ಈ ಗಾಡಿನ ಬೇಕಾದ್ರೆ ನೀವು ರಿವೋಲ್ಟ್ ವೆಬ್ಸೈಟ್ಗೆ ಹೋಗ್ಬೇಕಾದ್ರೆ ಬುಕ್ ಮಾಡ್ಬೋದು. ಶೋರೂಮ್ ಬೇಕಂದರೆ ನಿಮಗೆ ಮೈಸೂರಲ್ಲಿ ಸದ್ಯಕ್ಕಿಲ್ಲ. ಸೊ ಶೋರೂಮ್ ಇರೋದು ಇವಾಗ ನಿಮಗೆ ಬೆಂಗಳೂರಿಗೆ ಹೋಗಿ ಬುಕ್ ಮಾಡಬೇಕು, ಅಲ್ಲಿಂದನೇ ಗಾಡಿ ತೊಗೊಬೇಕಾಗತ್ತೆ. ಸುಮಾರು ಆನ್ ರೋಡ್ ಪ್ರೈಸ್ ಬಂದು ನಿಮಗೆ 150ರಿಂದ 155ರವರೆಗೂ ಆಗುತ್ತೆ. ಬ್ರೇಕ್ ಹಾ ಲೆಗ್ಗಲ್ಲಿ ಕೊಟ್ಟಿದ್ದು ಚೆನ್ನಾಗಿದ್ದಿತ್ತಲ್ವಾ ಅಲ್ವಾ, ನನಗೆ ಡೌಟ್ ಆಗಿತ್ತು ಇವಾಗ ಮುಂದೆ ಹೋಗ್ತಾ ಇತ್ತ ಬ್ರೇಕ್ ಎಲ್ಲಿ ಅಂತ ಹುಡುಕ್ತೀನಿ. ಲೆಗ್ಗಲ್ಲಿ ಒಂದು ಕೊಟ್ಬಿಟ್ಟಿದೆ, ಚೆನ್ನಾಗಿರೋದು, ಸಖತ್ತಾಗಿದೆ ಸ್ಪೀಡೆಲ್ಲ. ಈಕೋ ಮಾಡೆಲ್ಲ ಆ ಗಾಡಿಗೆಲ್ಲ ಕಂಪೇರ್ ಮಾಡೋಂಗಿಲ್ಲ ಸರ್, ಪಿಕಪ್ ಸಖತ್ತಿದೆ ಇದು. ಆ ಗಾಡೀಲಿ ಈಕೋ ಮಾಡೆಲ್ಲ ಒಳ್ಳೆ ಪವರ್ ಇದೆ. ಸ್ನೇಹಿತರೆ ನೋಡಿದ್ರಲ್ಲ ಎಕ್ಸ್ಪೀರಿಯನ್ಸು, ಗಾಡಿ ಓಡ್ಸೋಕ್ಕೆ ಮಾತ್ರ ಸಖತ್ತಾಗಿದೆ, ಸ್ಪೋರ್ಟಿ ಲುಕ್ಕಲ್ಲಿದೆ. ಸೊ ಯೂತ್ಗಂತೂ ಸಖತ್ ಇಷ್ಟ ಆಗುತ್ತೆ, ಅದಂತೂ ಡೌಟೇ ಇಲ್ಲ. ಮತ್ತು ಕಂಫರ್ಟು ಅಷ್ಟೇ, ಸಸ್ಪೆನ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ನಿಮಗೇನಾದ್ರು ವಾರಂಟಿ, ಇದು ಗಾಡಿ ಬಂದು 3 ಇಯರ್ಸ್ ವಾರಂಟಿ ಇರುತ್ತೆ. ಸೊ 6 ಫ್ರೀ ಸರ್ವಿಸ್ ಕೊಟ್ಟಿದ್ದಾರೆ. ಸೊ ಬ್ಯಾಟ್ರಿಗೆ ಬಂದು ನಿಮಗೆ 1 ಲಾಕ್ ಕಿಲೋಮೀಟರ್ ಇಲ್ಲಾಂದರೆ 3 ಇಯರ್ಸ್ ವಾರಂಟಿ ಅಂತಿದೆ. ಮೋಟ್ರಿಗೆಲ್ಲ ಸ್ವಲ್ಪ 40,000 ಕಿಲೋಮೀಟ್ರಿಗಿದೆ. ಸ್ನೇಹಿತರೆ, ಈ ಗಾಡಿಯ ಕಂಪ್ಲೀಟ್ ರಿವ್ಯೂ, ಓನರ್ ರಿವ್ಯೂನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ನೋಡಿ. ಈ ವಿಡಿಯೋನ ಇಷ್ಟ ಆದರೆ ಮಿಸ್ ಮಾಡಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.